ಓಂ ಶಾಂತಿ. ದಿನಾಂಕ 13/2/2022, ಪ್ರಾತಃ ಮುರಳಿ, ಅವ್ಯಕ್ತ ವಾಗ್ದಾತ, ರಿವೈಸ್ ದಿನಾಂಕ 10/1/90. ಮಧುಬನ. ಪವಿತ್ರ ಹಂಸದ ವಿಶೇಷತೆಗಳು. ಇಂದು ಸರ್ವ ಮಕ್ಕಳನ್ನು ವಿಶೇಷ ಆತ್ಮ ಮಾಡುವಂತಹ ವಾಗ್ದಾತ ಪ್ರತಿಯೊಂದು ಪವಿತ್ರ ಹಂಸದ ವಿಶೇಷತೆಯನ್ನು ನೋಡುತ್ತಿದ್ದಾರೆ. ಹೇಗೆ ಹಂಸದ ನಿರ್ಣಯ ಶಕ್ತಿ ಹಾಗೂ ಗುರುತಿಸುವ ಶಕ್ತಿ ವಿಶೇಷವಾಗಿರುತ್ತದೆ, ಆದ್ದರಿಂದ ಗ್ರಹಣ ಮಾಡಿಕೊಳ್ಳುವ ಶಕ್ತಿಯೂ ಸಹ ವಿಶೇಷವಾಗಿದೆ. ಯಾವ ಮುತ್ತು ಹಾಗೂ ಕಲ್ಲು ಎರಡನ್ನೂ ಗುರುತಿಸುತ್ತದೆ ಹಾಗೂ ನಂತರ ನಿರ್ಣಯ ಮಾಡುತ್ತದೆ, ಅದರ ನಂತರ ಮುತ್ತುಗಳನ್ನು ಗ್ರಹಣ ಮಾಡಿಕೊಳ್ಳುತ್ತದೆ, ಕಲ್ಲುಗಳನ್ನು ಬಿಟ್ಟು ಬಿಡುತ್ತದೆ. ಅಂದ ಮೇಲೆ ಗುರುತಿಸುವುದು, ನಿರ್ಣಯ ಮಾಡುವುದು ಹಾಗೂ ಗ್ರಹಿಸುವುದು ಅಂದರೆ ಧಾರಣೆ ಮಾಡಿಕೊಳ್ಳುವುದು, ಮೂರು ಶಕ್ತಿಗಳ ವಿಶೇಷತೆಯ ಕಾರಣದಿಂದ ಸಂಗಮಯುಗಿ ಸರಸ್ವತಿ ತಾಯಿಯ ಸವಾರಿ ಹಂಸವನ್ನು ತೋರಿಸಿದೆ. ಅಂದ ಮೇಲೆ ಒಬ್ಬರು ಸರಸ್ವತಿ ತಾಯಿಯ ನೆನಪಾರ್ಥವಲ್ಲ, ಆದರೆ ತಾಯಿ ಸಮಾನ ಆಗುವಂತಹ ಜ್ಞಾನ ವೀಣಾವಾದಿನಿ ತಾವೆಲ್ಲರೂ ಆಗಿದ್ದೀರೆ. ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕಾಗಿಯೂ ಈ ಮೂರು ವಿಶೇಷತೆಗಳು ಅತಿ ಅವಶ್ಯಕವಾಗಿದೆ. ತಾವೆಲ್ಲರೂ ಬ್ರಾಹ್ಮಣ ಜೀವನವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದಂತೆಯೇ ಜ್ಞಾನದ ಮುಖಾಂತರ, ವಿವೇಕದ ಮುಖಾಂತರ ಮೊದಲು ಗುರುತಿಸುವ ಶಕ್ತಿಯ ಆಧಾರವನ್ನು ಪರಿಚಯಿಸಿದಿರಿ, ತಮ್ಮನ್ನು ತಾವು ಪರಿಚಯಿಸಿಕೊಂಡಿದ್ದೀರ, ಸಮಯವನ್ನು ಪರಿಚಯಿಸಿಕೊಂಡಿದ್ದೀರ, ತಮ್ಮ ಬ್ರಾಹ್ಮಣ ಪರಿವಾರವನ್ನು ಪರಿಚಯಿಸಿದ್ದೀರ, ತನ್ನ ಶ್ರೇಷ್ಠ ಕರ್ತವ್ಯವನ್ನು ಪರಿಚಯ ಮಾಡಿಕೊಂಡಿದ್ದೀರ, ಅದರ ನಂತರ ನಿರ್ಣಯ ಮಾಡಿದ್ದೀರ, ಆದ್ದರಿಂದಲೇ ಬ್ರಾಹ್ಮಣ ಜೀವನವನ್ನು ಧಾರಣೆ ಮಾಡಿದ್ದೀರ. ಇವರು ಅದೇ ಕಲ್ಪದ ಮೊದಲಿನ ಪಾರಲೌಕಿಕ ತಂದೆಯಾಗಿದ್ದಾರೆ, ಪರಮಾತ್ಮನಾಗಿದ್ದಾರೆ. ನಾನು ಸಹ ಅದೇ ಕಲ್ಪದ ಮೊದಲಿನ ಶ್ರೇಷ್ಠ ಆತ್ಮನಾಗಿದ್ದೇನೆ, ಅಧಿಕಾರಿ ಆತ್ಮನಾಗಿದ್ದೇನೆ. ಇದನ್ನು ಗುರುತಿಸಿದ ನಂತರ ನಿರ್ಣಯ ಮಾಡಿದ್ದೀರ. ತಂದೆಯನ್ನು ಗುರುತಿಸದೆಯೇ ನಿರ್ಣಯ ಮಾಡಲು ಸಾಧ್ಯವಿಲ್ಲ. ಕೆಲವು ಆತ್ಮಗಳು ಈಗಲೂ ಸಹ ಸಂಬಂಧ ಸಂಪರ್ಕದಲ್ಲಿದ್ದಾರೆ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಎನ್ನುತ್ತಿರುತ್ತಾರೆ. ಆದರೆ ಪರಮಾತ್ಮ ಪರಿಚಯ ಅಥವಾ ಗುರುತಿಸುವ ಶಕ್ತಿ ಇಲ್ಲದ ಕಾರಣ ಏನು ಆಗಬೇಕು ಅಥವಾ ಏನು ಮಾಡಬೇಕೆಂದು ನಿರ್ಣಯ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಬ್ರಾಹ್ಮಣ ಜೀವನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಸಹಯೋಗಿ ಆಗುತ್ತಾರೆ, ಆದರೆ ಸಹಜ ಯೋಗಿ ಜೀವನ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಎರಡೂ ಶಕ್ತಿಗಳಿಲ್ಲ. ಆದ್ದರಿಂದ ಪವಿತ್ರ ಹಂಸ ಆಗಲು ಸಾಧ್ಯವಿಲ್ಲ. ಪವಿತ್ರತಾ ರೂಪಿ ಮುತ್ತು ಹಾಗೂ ಅಪವಿತ್ರತಾ ರೂಪಿ ಕಲ್ಲು ಎರಡನ್ನು ಬೇರೆ ಎಂದು ತಿಳಿದುಕೊಳ್ಳುವುದಿಲ್ಲ, ಹಾಗಾಗಿ ಪವಿತ್ರತೆಯನ್ನು ಗ್ರಹಣ ಮಾಡಿಕೊಳ್ಳುವ ಶಕ್ತಿ ಬರಲು ಸಾಧ್ಯವಿಲ್ಲ. ಅಂದ ಮೇಲೆ ಪವಿತ್ರ ಹಂಸದ ವಿಶೇಷತೆ ಮೊದಲನೇ ಶಕ್ತಿ ಗುರುತಿಸುವುದು ಅಂದರೆ ಪರಿಚಯಿಸುವುದಾಗಿದೆ. ತಾವು ಪವಿತ್ರ ಹಂಸಗಳಲ್ಲಿ ಈ ಎರಡೂ ಶಕ್ತಿಗಳು ಇದೆಯಲ್ಲವೇ, ಏಕೆಂದರೆ ತಂದೆಯನ್ನು ಪರಿಚಯಿಸಿದ್ದೀರೆ, ತನ್ನನ್ನು ತಾವು ಸಹ ಪರಿಚಯಿಸಿದ್ದೀರೆ, ನಿರ್ಣಯವೂ ಸರಿಯಾಗಿ ತೆಗೆದುಕೊಂಡಿದ್ದೀರೆ, ಆದ್ದರಿಂದ ಬ್ರಾಹ್ಮಣರಾಗಿದ್ದೀರ ಹಾಗೂ ನಡೆಯುತ್ತಿದ್ದೀರೆ. ಈ ವಿಚಾರದಲ್ಲಂತೂ ಎಲ್ಲರೂ ಪರಿಪಕ್ವವಾಗಿ ಉತ್ತೀರ್ಣರಾಗಿದ್ದೀರ. ಆದರೆ ಏನು ಸೇವೆ ಮಾಡುತ್ತೀರೋ ಹಾಗೂ ಕರ್ಮದಲ್ಲಿ ಬರುತ್ತೀರೋ, ಇಡೀ ದಿನದ ದಿನಚರಿಯಲ್ಲಿ ಏನು ಕರ್ಮ ಮಾಡುತ್ತೀರೋ, ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರೋ, ಅದರಲ್ಲಿ ಸಫಲತಾ ಪೂರ್ವಕವಾಗಿ ಪ್ರತಿ ಕರ್ಮವಿರಲಿ ಅಥವಾ ಪ್ರತಿ ಸಂಪರ್ಕವುಳ್ಳ ಆತ್ಮದ ಸಂಬಂಧದಲ್ಲಿ ಬರುವುದರಲ್ಲಿ ಸದಾ ಸಫಲತೆ ಇರಲಿ. ಪ್ರತಿ ಪ್ರಕಾರದ ಸೇವೆ, ಮನಸ್ಸ, ವಾಚ, ಕರ್ಮಣ ಮೂರರಲ್ಲಿ ಸದಾ ಸಫಲತೆಯ ಅನುಭವ ಆಗಲಿ. ಅದಕ್ಕೂ ಸಹ ಆಧಾರ ಗುರುತಿಸುವ ಶಕ್ತಿ ಹಾಗೂ ನಿರ್ಣಯ ಮಾಡುವ ಶಕ್ತಿಯಾಗಿದೆ. ಇದರಲ್ಲಿ ಪೂರ್ಣ ಉತ್ತೀರ್ಣರಾಗಿದ್ದೀರ.
ಸೇವೆಯ ಸಫಲತೆ ಅಥವಾ ಸಂಪರ್ಕದಲ್ಲಿ ಸಫಲತೆ ಸದಾ ಇಲ್ಲದಿರಲು ಕಾರಣವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಆಗ ಕಾರ್ಯವನ್ನು, ವ್ಯಕ್ತಿಯನ್ನು, ಆತ್ಮನನ್ನು ಗುರುತಿಸುವ ಶಕ್ತಿಯಲ್ಲಿ ಅಂತರ ಬರುತ್ತದೆ. ಯಾವ ಆತ್ಮನಿಗೆ ಯಾವ ಸಮಯದಲ್ಲಿ ಯಾವ ವ್ಯಧಿಪೂರ್ವಕ ಸಹಯೋಗ ಬೇಕು, ಅಥವಾ ಶಿಕ್ಷಣ ಬೇಕು, ಸ್ನೇಹ ಬೇಕು, ಆ ಸಮಯದಲ್ಲಿ ಒಂದು ವೇಳೆ ಗುರುತಿಸುವ ಶಕ್ತಿ ತೀವ್ರವಾಗಿದೆ ಎಂದರೆ ಅವಶ್ಯವಾಗಿ ಸಂಬಂಧದಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಆದರೆ ಏನಾಗುತ್ತದೆ, ಯಾವ ಆತ್ಮನಿಗೆ ಏನು ಸಹಯೋಗ ಅಥವಾ ವಿಧಿ ಆ ಸಮಯದಲ್ಲಿ ಬೇಕು ಅದನ್ನು ಕೊಡುವುದಿಲ್ಲ ಅಥವಾ ಗುರುತಿಸದೆಯೇ ಇರುವ ಕಾರಣ ತನ್ನ ರೀತಿಯಿಂದ ಅವರಿಗೆ ಸಹಯೋಗ ಕೊಡುತ್ತೀರ ಅಥವಾ ವಿಧಿ ತನ್ನದಾಗಿಸಿಕೊಳ್ಳುತ್ತೀರ? ಆದ್ದರಿಂದ ಸಂತುಷ್ಟತೆಯ ಸಫಲತೆ ಆಗುವುದಿಲ್ಲ. ಹೇಗೆ ಶಾರೀರಿಕ ಕಾಯಿಲೆಯನ್ನು ಗುರುತಿಸಲು ವೈದ್ಯರಿಗೆ ವಿಧಿ ಬರುವುದಿಲ್ಲ ಎಂದರೆ ಏನಾಗುತ್ತದೆ? ಸರಿಯಾಗುವ ಬದಲು ಒಂದರಿಂದ ಅನೇಕ ರೋಗ ಮತ್ತಷ್ಟು ಉತ್ಪನ್ನವಾಗುತ್ತದೆ. ರೋಗಿಗೆ ಸಂತುಷ್ಟತೆಯ ಸಫಲತೆ ಸಿಗುವುದಿಲ್ಲ. ಯಾವುದನ್ನು ಸಾಧಾರಣ ಶಬ್ದಗಳಲ್ಲಿ ಪ್ರತಿಯೊಬ್ಬರ ನಾಡಿಯನ್ನು ಪರಿಚಯಿಸಿ ಎಂದು ವಾಗ್ದಾದ ಹೇಳುತ್ತಾರೆ. ನಡೆಯುವುದು ಹಾಗೂ ನಡೆಸುವುದು ಸಹ ಅವಶ್ಯಕವಾಗಿದೆ. ಅಂದ ಮೇಲೆ ಏನು ಮಾಡಬೇಕು? ಗುರುತಿಸುವ ಅಂದರೆ ಪರಿಚಯಿಸುವ ಶಕ್ತಿಯನ್ನು ತೀವ್ರ ಮಾಡಿಕೊಳ್ಳಬೇಕು. ಎದರಲ್ಲಿ ಅಂತರ ಬರುತ್ತದೆ? ಯಾವುದನ್ನು ತಾವು ಸಾಧಾರಣ ಭಾಷೆಯಲ್ಲಿ ಹ್ಯಾಂಡ್ಲಿಂಗ್ನ ಅಂತರ ಎಂದು ಹೇಳುತ್ತೀರ? ಇವರ ಹ್ಯಾಂಡ್ಲಿಂಗ್ ಹಳೆಯದಾಗಿದೆ, ಇವರದ್ದು ಹೊಸದಾಗಿದೆ ಎಂದು ಹೇಳುತ್ತೀರಾ ಅಲ್ಲವೇ? ಈ ಅಂತರ ಬೇಕೆ ಬಂತು? ಏಕೆಂದರೆ ಪ್ರತಿ ಸಮಯ, ಪ್ರತಿ ಆತ್ಮ ಹಾಗೂ ಪ್ರತಿ ಕಾರ್ಯವನ್ನು ಗುರುತಿಸುವ ಶಕ್ತಿ ಬೇಕು. ಒಟ್ಟಾರೆ ಗುರುತಿಸುವ ಶಕ್ತಿ ಬಂದಿದೆ, ಆದರೆ ವಿಸ್ತಾರದಿಂದ ಹಾಗೂ ಅಪರಿಮಿತವಾದ ಗುರುತಿಸುವ ಶಕ್ತಿಯ ಅವಶ್ಯಕತೆ ಇದೆ. ಆ ಸಮಯದಲ್ಲಿ ಆತ್ಮದ ಗ್ರಹಣ ಶಕ್ತಿ ಎಷ್ಟಿದೆ, ವಾಯುಮಂಡಲ ಹೇಗಿದೆ ಹಾಗೂ ಆ ಆತ್ಮದ ಕೇಳುವ ಅಥವಾ ಶಿಕ್ಷಣ ತೆಗೆದುಕೊಳ್ಳುವ ಮೂಡ್ ಹೇಗಿದೆ? ಹೇಗೆ ಯಾರಾದರೂ ನಿಶಬ್ದ ಶರೀರ ಉಳ್ಳವರಿದ್ದಾರೆ ಹಾಗೂ ಅವರಿಗೆ ಅಧಿಕಾಧಿಕ ತಾಕತ್ತಿನ ಇಂಜೆಕ್ಷನ್ ಕೊಟ್ಟು ಬಿಟ್ಟರೆ ಸ್ಥಿತಿ ಏನಾಗುತ್ತದೆ? ಅವರಂತೂ ಹಾರ್ಟ್ ಫೇಲ್ ಆಗುತ್ತಾರೆ, ಶಾಂತಿಯಲ್ಲಿ ಹೊರಟು ಹೋಗುತ್ತಾರೆ. ಹಾಗೆ ಒಂದು ವೇಳೆ ಸಂಬಂಧದಲ್ಲಿ ಬರುವಂತಹ ಆತ್ಮ ನಿಶಬ್ದವಾಗಿದೆ, ಆತ್ಮದಲ್ಲಿ ಧೈರ್ಯವಿಲ್ಲ, ಆದರೆ ತಾವು ಅವರಿಗೆ ಶಿಕ್ಷಣದ ಡೋಸ್ ಕೊಡುತ್ತಾ ಹೋಗುವುದು, ಅವರ ಮೂಡ್, ಸಮಯ, ವಾಯುಮಂಡಲವನ್ನು ಗುರುತಿಸಲು ಸಾಧ್ಯವಿಲ್ಲ ಎಂದರೆ ಫಲಿತಾಂಶವೇನಾಗುತ್ತದೆ? ಒಂದಂತೂ ನಿರಾಶರಾಗುತ್ತಾರೆ ಹಾಗೂ ಶಕ್ತಿ ಇಲ್ಲದ ಕಾರಣ ಗ್ರಹಿಸಲು ಸಾಧ್ಯವಿಲ್ಲ, ಮತ್ತಷ್ಟು ಹಠ ಹಾಗೂ ಸಾಬೀತುಪಡಿಸುವುದರಲ್ಲಿ ಚಡಪಡಿಸುತ್ತಾರೆ. ತಾವಂತೂ ಒಳ್ಳೆ ಭಾವನೆಯಿಂದ ಮಾಡಿದಿರಿ, ಆದರೆ ಸಫಲತೆ ಸಿಗದೇ ಇರಲು ಕಾರಣ ಗುರುತಿಸುವ ಹಾಗೂ ನಿರ್ಣಯ ಮಾಡುವ ಶಕ್ತಿ ಕಡಿಮೆ ಇದೆ. ಆದ್ದರಿಂದ ಸಫಲತಾ ಮೂರ್ತಿಯಾಗುವುದರಲ್ಲಿ ಶೇಕಡಾಂಶವಾಗುತ್ತದೆ. ಅಂದ ಮೇಲೆ ಇಡೀ ದಿನದ ಕರ್ಮ ಹಾಗೂ ಸಂಬಂಧದಲ್ಲಿ ಗುರುತಿಸುವ ಶಕ್ತಿಯ ಅವಶ್ಯಕತೆ ಆಯಿತಲ್ಲವೇ? ಆದ್ದರಿಂದ ಭಲೆ ಶಿಕ್ಷಣ ಕೊಡಿ, ಆದರೆ ಎಲ್ಲ ವಿಚಾರಗಳನ್ನು ಗುರುತಿಸಿ ನಂತರ ಹೆಜ್ಜೆ ಇಡಿ. ಹಾಗೆ ಸೇವೆಯ ಕ್ಷೇತ್ರದಲ್ಲಿಯೂ ಒಂದು ವೇಳೆ ಆತ್ಮಗಳ ಅವಶ್ಯಕತೆ ಹಾಗೂ ಇಚ್ಛೆ ಗುರುತಿಸುವ ಹೊರತಾಗಿ ಎಷ್ಟೇ ಒಳ್ಳೆಯ ಜ್ಞಾನವನ್ನು ಕೊಟ್ಟು ಬಿಡಿ, ಎಷ್ಟೇ ಪರಿಶ್ರಮ ಪಡಿ, ಆದರೆ ಸಫಲತೆ ಸಿಗುವುದಿಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುವುದಂತೂ ಒಂದು ಸಂಪ್ರದಾಯವಾಗಿದೆ. ಏಕೆಂದರೆ ತಾವೇನು ಕೆಟ್ಟ ವಿಚಾರವನ್ನಂತೂ ಹೇಳುವುದೇ ಇಲ್ಲ, ಆದರೆ ಏನು ಸಫಲತೆಯ ಲಕ್ಷ್ಯವನ್ನಿಟ್ಟುಕೊಳ್ಳುತ್ತೀರ ಅದರಲ್ಲಿ ಸಮೀಪ ಅನುಭವ ಮಾಡುವುದಕ್ಕಾಗಿ ಗುರುತಿಸುವ ಶಕ್ತಿ ಅತಿ ಅವಶ್ಯಕವಾಗಿದೆ. ಹೇಗೆ ಯಾರಾದರೂ ಮುಕ್ತಿಯ ಇಚ್ಛುಕರಾಗಿದ್ದಾರೆ ಹಾಗೂ ಅವರಿಗೆ ತಾವು ಜೀವನ್ ಮುಕ್ತಿ ಹಾಗೂ ಮುಕ್ತಿ ಎರಡನ್ನೂ ಸಹ ಕೊಟ್ಟು ಬಿಡಿ, ಆದರೆ ಅವರು ರುಚಿ ಇಟ್ಟುಕೊಳ್ಳುವುದಿಲ್ಲ.
ನೀರಿನ ಬಾಯಾರಿಕೆ ಉಳ್ಳವರಿಗೆ 36 ಪ್ರಕಾರದ ಭೋಜನ ಕೊಟ್ಟು ಬಿಡಿ. ಆದರೆ ಅವರು ನೀರಿನ ಹನಿಯಿಂದಲೇ ಸಂತುಷ್ಟರಾಗುತ್ತಾರೆ, ಭೋಜನದಿಂದಲ್ಲ. ಅಂದ ಮೇಲೆ ಮುಕ್ತಿಯ ಇಚ್ಛುಕರನ್ನು ಗುರುತಿಸಿ ಒಂದು ವೇಳೆ ಅವರಿಗೆ ಮುಕ್ತಿಯ ಬಗ್ಗೆಯಲ್ಲಿ ಸ್ಪಷ್ಟೀಕರಣ ಕೊಟ್ಟಾಗ ಅವರ ಇಚ್ಛೆಯೂ ಹೆಚ್ಚುತ್ತದೆ ಹಾಗೂ ಜೀವನ್ ಮುಕ್ತಿಯಲ್ಲಿ ಪರಿವರ್ತನೆಯೂ ಆಗುತ್ತಾರೆ. ಕೆಲವರಿಗೆ ಧಾರಣೆಯ ವಿಚಾರಗಳನ್ನು ಕೇಳುವುದು ಇಷ್ಟವಾಗುತ್ತದೆ. ಅವರಿಗೆ ತಾವು ಕಲ್ಪ 5000 ವರ್ಷದ್ದಾಗಿದೆ ಅಥವಾ ಗೀತೆಯ ಭಗವಂತ ಯಾರು ಎಂಬುದನ್ನು ಹೇಳಲು ಶುರು ಮಾಡಿಬಿಟ್ಟರೆ ಇನ್ನೂ ಆಸಕ್ತಿ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಸೇವೆಯಲ್ಲಿಯೂ ಆತ್ಮದ ಸ್ಥಿತಿ ಅಥವಾ ಅವರ ಸ್ಥಿತಿ ಏನು ಅದನ್ನು ಗುರುತಿಸುವ ಅವಶ್ಯಕತೆ ಇದೆ. ಅಂದ ಮೇಲೆ ಸೇವೆಯಲ್ಲಿ ಸಫಲತೆಗೆ ಆಧಾರ ಯಾವ ಶಕ್ತಿಯಾಯಿತು? ಗುರುತಿಸುವ ಶಕ್ತಿ ಬೇಕು. ಅಜ್ಞಾನಿ ಆತ್ಮಗಳ ಸೇವೆಯಾಗಲಿ, ಸೇವಾ ಜೊತೆಗಾರರ ಸೇವೆಯಾಗಲಿ, ಎರಡರಲ್ಲಿ ಸಫಲತೆಗೆ ಆಧಾರ ಒಂದೇ ಆಗಿದೆ. ಅಂದ ಮೇಲೆ ಪವಿತ್ರ ಹಂಸದ ವಿಶೇಷತೆ ಎಲ್ಲದಕ್ಕಿಂತ ಮೊದಲು ಗುರುತಿಸುವ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಗುರುತಿಸುವ ಶಕ್ತಿ ಯಥಾರ್ಥವಾಗಿದೆ, ಶ್ರೇಷ್ಠವಾಗಿದೆ ಎಂದಾಗ ನಿರ್ಣಯವೂ ಸಹ ಯಥಾರ್ಥವಾಗಿರುತ್ತದೆ. ಹಾಗೂ ತಾವು ಯಾರಿಗೆ ಏನನ್ನು ಕೊಡಲು ಬಯಸುತ್ತೀರೋ ಅವರು ಅದರಲ್ಲಿ ಗ್ರಹಣ ಮಾಡಿಕೊಳ್ಳುವ ಶಕ್ತಿ ಸ್ವತಃವೇ ಇರುತ್ತದೆ. ಮತ್ತು ಏನಾಗುತ್ತೀರ? ನಂಬರ್ 1 ಸಫಲತಾ ಮೂರ್ತಿ. ಅಂದ ಮೇಲೆ ಸೇವೆಯಲ್ಲಾಗಲಿ ಸಂಬಂಧದಲ್ಲಾಗಲಿ ಲಕ್ಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಈ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳಿ. ಅಂದ ಮೇಲೆ ಇಡೀ ದಿನದಲ್ಲಿ ಈ ಪರಿಶೀಲನೆ ಮಾಡಿಕೊಳ್ಳಿ. ಇಡೀ ದಿನದ ದಿನಚರಿಯಲ್ಲಿ ಗುರುತಿಸುವ ಶಕ್ತಿ ಎಲ್ಲಿಯವರೆಗೆ ಯಥಾರ್ಥವಾಗಿದೆ ಹಾಗೂ ಎಲ್ಲಿ ತಿದ್ದುಪಡಿ ಸೇರ್ಪಡೆ ಮಾಡುವ ಅವಶ್ಯಕತೆ ಇದೆ. ಮಾಡಿದ ನಂತರ ತಿದ್ದುಪಡಿ ತಾನಾಗಿಯೇ ಖಂಡಿತ ಆಗುತ್ತದೆ, ಏಕೆಂದರೆ ದಿವ್ಯ ಬುದ್ಧಿಯ ವರದಾನ ಎಲ್ಲರಿಗೂ ಸಿಕ್ಕಿದೆ. ಸಮಸ್ಯೆಗೆ ವಶರಾಗಿ ಆಗಲಿ, ಸಮಯ ಅಥವಾ ಪರಿಸ್ಥಿತಿಗೆ ವಶರಾಗಿ, ಅಥವಾ ಯಾವುದೇ ಆತ್ಮಗಳ ಸಂಘಕ್ಕೆ ವಶರಾಗಿ, ಅಥವಾ ಮಾಯೆಯ ಮುಖಾಂತರ ಮನ್ಮತಕ್ಕೆ ವಶರಾಗಿ ಆ ಸಮಯದಲ್ಲಿ ಪರವಶರಾಗುತ್ತಾರೆ. ಆದರೆ ಸಮಯ, ಪರಿಸ್ಥಿತಿ, ಸಂಘದ ಪ್ರಭಾವ, ಮನ್ಮತದ ಪ್ರಭಾವ ಯಾವಾಗ ಹಗುರವಾಗುತ್ತದೆಯೋ ನಂತರ ದಿವ್ಯ ಬುದ್ಧಿ ತನ್ನ ಕೆಲಸ ಮಾಡುತ್ತದೆ. ಯಾವುದಕ್ಕೆ ತಾವು ಜನರು ಆವೇಶದಿಂದ ಪ್ರಜ್ಞೆಯಲ್ಲಿ ಬಂದರು ಎಂದು ಹೇಳುತ್ತೀರ? ನಂತರ ಈ ತಿದ್ದುಪಡಿ ಅಥವಾ ಸೇರ್ಪಡಿ ಆಗಬೇಕಿತ್ತು ಅಥವಾ ಮಾಡಬೇಕು ಎಂದು ಅನುಭವವಾಗುತ್ತದೆ. ಆದರೆ ರಜಿಸ್ಟರ್ನಲ್ಲಿ ಅಥವಾ ಕರ್ಮಗಳ ಲೆಕ್ಕದ ಪುಸ್ತಕದಲ್ಲಿ ಕಲೆ ಇಲ್ಲ. ಆದರೆ ಬಿಂದಿಯಂತೂ ಬಿದ್ದಿತು, ಪೂರ್ಣ ಸ್ವಚ್ಛವಾಗಿಯಂತೂ ಉಳಿಯಲಿಲ್ಲ ಅಲ್ಲವೇ? ಆದ್ದರಿಂದ ಕರ್ಮಗಳ ಲೀಲೆ ಅತಿ ರಹಸ್ಯಮಯವಾಗಿದೆ ಎಂದು ಹೇಳಲಾಗುತ್ತದೆ. ಶಿಕ್ಷಕಿಯರಂತೂ ಕರ್ಮಗಳ ಲೀಲೆಯನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರ ಅಲ್ಲವೇ? ಶಿಕ್ಷಕಿಯರು ಇಡೀ ದಿನ ಏನು ಹಾಡನ್ನು ಹಾಡುತ್ತೀರ? ವಾಹ್ನನ್ನ ಶ್ರೇಷ್ಠ ಕರ್ಮಗಳ ಲೀಲೆ ಕರ್ಮಗಳ ಆಳವಾದ ರಹಸ್ಯದ ಲೀಲೆ ಅಲ್ಲ, ಶ್ರೇಷ್ಠ ಕರ್ಮಗಳ ಲೀಲೆ. ಜಗತ್ತಿನವರಂತೂ ಪ್ರತಿ ಕರ್ಮದಲ್ಲಿ, ಪ್ರತಿ ಹೆಜ್ಜೆಯಲ್ಲಿ ಅಯ್ಯೋ ನನ್ನ ಕರ್ಮ ಎಂದು ಹೇಳುತ್ತಾರೆ, ಕರ್ಮಗಳ ಬಗ್ಗೆಯೇ ಪಶ್ಚಾತ್ತಾಪ ಪಡುತ್ತಾರೆ. ವಾ ಶ್ರೇಷ್ಠ ಕರ್ಮ ಎಂದು ನೀವು ಹೇಳುತ್ತೀರ. ಈಗ ಇದರಲ್ಲಿ ಇನ್ನೂ ಮುಂದುವರಿಯಿರಿ. ಸದಾ ವಾ ಶ್ರೇಷ್ಠ ಕರ್ಮವಾಗಿರಲಿ, ಸಾಧಾರಣ ಕರ್ಮವಲ್ಲ. ಕರ್ಮಗಳ ಬಗ್ಗೆ ಪಶ್ಚಾತ್ತಾಪ ಪಡುವುದಂತೂ ಸಮಾಪ್ತಿಯಾಗಿದೆ. ಆದರೆ ಶ್ರೇಷ್ಠ ಕರ್ಮವಿರಲಿ, ಇದರಲ್ಲಿ ಅಂಡರ್ಲೈನ್ ಮಾಡಿ. ಒಂದು ವೇಳೆ ಮಿಕ್ಸ್ ಕರ್ಮವಿದೆ, ಸಾಧಾರಣವೂ ಇದೆ, ಶ್ರೇಷ್ಠವೂ ಇದೆ ಎಂದಾಗ ಸಫಲತೆಯು ಮಿಶ್ರಣವಾಗುತ್ತದೆ. ಈಗ ವಿಶೇಷ ಗಮನ ಸಾಧಾರಣತೆಯನ್ನು ವಿಶೇಷತೆಯಲ್ಲಿ ಪರಿವರ್ತನೆ ಮಾಡುವುದರ ಕಡೆ ಕೊಡಬೇಕು. ಇದರ ಬಗ್ಗೆಯೂ ಎಂದಾದರೂ ತಿಳಿಸುತ್ತೇನೆ.
ವ್ಯಾಕ್ತದ ಪ್ರತಿಯೊಬ್ಬರ ಪ್ರತಿನಿತ್ಯದ ದಿನಚರಿಯಲ್ಲಿ ಏನೇನನ್ನು ನೋಡುತ್ತಾರೆ? ಸಾಧಾರಣತೆ ಎಷ್ಟಿದೆ ಹಾಗೂ ವಿಶೇಷತೆ ಎಷ್ಟಿದೆ ಈ ಫಲಿತಾಂಶವನ್ನು ನೋಡುತ್ತಿರುತ್ತಾರೆ. ವ್ಯಾಕ್ತದ ಅವರ ಬಳಿ ನೋಡುವ ಸಾಧನ ಎಷ್ಟಿದೆ? ಯಾವುದರಿಂದ ಒಂದೇ ಸಮಯದಲ್ಲಿ ದೇಶ ವಿದೇಶದ ಎಲ್ಲಾ ಮಕ್ಕಳನ್ನು ನೋಡಬಹುದು. ಬೇರೆ ಬೇರೆ ನೋಡುವ ಅವಶ್ಯಕತೆ ಇಲ್ಲ, 5 ನಿಮಿಷದಲ್ಲಿ ಎಲ್ಲರ ಬಗ್ಗೆ ಗೊತ್ತಾಗುತ್ತದೆ. ಮಕ್ಕಳ ವಾಹನ ಹಾಡು ಸಹ ಹಾಡುತ್ತಾರೆ. ಜೊತೆ ಜೊತೆಗೆ ಸಮಾನ ಮಾಡಿಕೊಳ್ಳುವ ಗುರಿಯಿಂದ ಪರಿಶೀಲನೆಯೂ ಮಾಡುತ್ತಾರೆ. ತಂದೆಯ ಸ್ನೇಹ ಅಥವಾ ತಂದೆಯ ಪರಿಚಯ, ಇದರಲ್ಲಂತೂ ಎಲ್ಲರೂ ಉತ್ತೀರ್ಣರಾಗಿದ್ದೀರ ಹಾಗೂ ಕೆಲವೊಮ್ಮೆಯಂತೂ ಚಮತ್ಕಾರದ ಕೆಲಸವನ್ನೂ ಸಹ ಮಾಡುತ್ತೀರ ಎಂದು ತಿಳಿಸಲಾಗಿದೆಯಲ್ಲವೇ? ಒಳ್ಳೆಯ ಚಮತ್ಕಾರವಾಗಿದೆ, ಗಲಾಟೆಯ ಚಮತ್ಕಾರವಲ್ಲ. ಕೆಲವು ಮಕ್ಕಳು ಗಲಾಟೆಯದ್ದು ಸಹ ಚಮತ್ಕಾರ ಮಾಡುತ್ತಾರೆ ಅಲ್ಲವೇ? ನಡೆಯುವುದು ಗಲಾಟೆ, ಆದರೆ ಇದಂತೂ ನಮ್ಮ ಚಮತ್ಕಾರವಾಗಿದೆ ಎಂದು ಹೇಳುತ್ತಾರೆ. ಆದ್ದರಿಂದ ಗುರುತಿಸುವ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ ಎಂದು ವಾಗ್ದಾದ ಹೇಳುತ್ತಾರೆ. ತನ್ನ ಕರ್ಮಗಳನ್ನು ಸಹ ಗುರುತಿಸಲು ಸಾಧ್ಯ ಹಾಗೂ ಅನ್ಯರ ಕರ್ಮಗಳನ್ನು ಸಹ ಯಥಾರ್ಥವಾಗಿ ಗುರುತಿಸಲು ಸಾಧ್ಯ. ಉಲ್ಟಾ ಅನ್ನು ಸುಲ್ಟ ಎಂದು ಹೇಳುವುದಿಲ್ಲ. ಇದು ಗುರುತಿಸುವ ಶಕ್ತಿಯ ಕೊರತೆಯಾಗಿದೆ. ಹಾಗೂ ಸದಾ ಒಂದು ವಿಚಾರವನ್ನು ನೆನಪಿಟ್ಟುಕೊಳ್ಳಿ, ಎಲ್ಲರಿಗಾಗಿ ಹೇಳುತ್ತಿದ್ದೇನೆ. ಎಂದಿಗೂ ಸಹ ಯಾವುದೇ ಅಂತ ವ್ಯರ್ಥ ಅಥವಾ ಸಾಧಾರಣ ಕರ್ಮ ಮಾಡುತ್ತೀರ ಹಾಗೂ ತಮ್ಮನ್ನು ತಾವು ಪರಿಚಯಿಸಲು ಸಾಧ್ಯವಿಲ್ಲ, ಇದು ಸರಿಯೋ ಅಥವಾ ತಪ್ಪೋ ಎಂದು. ಆಗ ಎಂದೇ ಅಂತಹ ಪರಿಸ್ಥಿತಿ ಬರುತ್ತದೆ, ವಶೀಭೂತರಾಗುತ್ತೀರ. ಆ ಸಮಯದಲ್ಲಿ ಅಂತಹ ಪರಿಸ್ಥಿತಿಯಲ್ಲಿ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಶ್ರೇಷ್ಠ ವಿಧಿ ಏನು? ಏಕೆಂದರೆ ಆ ಸಮಯದಲ್ಲಿ ತನ್ನ ಬುದ್ಧಿಯಂತೂ ವಶೀಭೂತವಾಗಿದೆ. ಸರಿಯಾಗಿರುವುದನ್ನು ಸಹ ತಪ್ಪು ಎಂದು ತಿಳಿದಿದ್ದೀರ, ತಪ್ಪನ್ನು ತಪ್ಪು ಎಂದು ತಿಳಿದುಕೊಳ್ಳುವುದಿಲ್ಲ, ಸರಿ ಎಂದು ತಿಳಿಯುತ್ತೀರ. ನಂತರ ಹಠ ಮಾಡುತ್ತೀರ ಅಥವಾ ಸಾಬೀತುಪಡಿಸುತ್ತೀರ. ಇದು ವಶೀಭೂತ ಬುದ್ಧಿಯ ಗುರುತಾಗಿದೆ. ಅಂತಹ ಸಮಯದಲ್ಲಿ ಸದಾ ಒಬ್ಬ ವಾಗ್ದಾದ ಅವರ ಶ್ರೇಷ್ಠ ಮತವನ್ನು ನೆನಪಿಟ್ಟುಕೊಳ್ಳಿ. ಯಾರನ್ನು ತಂದೆ ನಿಮಿತ್ತ ಮಾಡಿದ್ದಾರೆ, ಆ ನಿಮಿತ್ತ ಆತ್ಮಗಳು ಏನು ನಿರ್ದೇಶನ ಕೊಡುತ್ತಾರೆ ಅದಕ್ಕೆ ಮಹತ್ವ ಕೊಡಬೇಕು. ನಿಮಿತ್ತ ಆಗಿರುವವರು ಬಹುಶಃ ಯಾರದ್ದೋ ಹೇಳುವುದರಿಂದ ಈ ರೀತಿ ಹೇಳುತ್ತಿದ್ದಾರೆ ಎಂದು ಆ ಸಮಯದಲ್ಲಿ ಯೋಚಿಸಬೇಡಿ, ಇದರಲ್ಲಿ ಮೋಸ ಹೋಗುತ್ತೀರ. ನಿಮಿತ್ತ ಆಗಿರುವ ಶ್ರೇಷ್ಠ ಆತ್ಮಗಳ ಮುಖಾಂತರ ಏನು ಶಿಕ್ಷಣ ಅಥವಾ ನಿರ್ದೇಶನ ಸಿಗುತ್ತದೆ ಅದಕ್ಕೆ ಆ ಸಮಯದಲ್ಲಿ ಮಹತ್ವ ಕೊಡುವುದರಿಂದ, ಒಂದು ವೇಳೆ ಯಾವುದೇ ಕೆಟ್ಟ ವಿಚಾರವೇ ಇದ್ದರೂ ಸಹ ತಾವು ಜವಾಬ್ದಾರರಲ್ಲ. ಹೇಗೆ ಬ್ರಹ್ಮ ತಂದೆಗಾಗಿ ಒಂದು ವೇಳೆ ಬ್ರಹ್ಮನ ಮುಖಾಂತರ ಯಾವುದೇ ತಪ್ಪು ಆದರೂ ಸಹ ಆ ತಪ್ಪು ಸಹ ಬದಲಾಗಿ ನಿಮ್ಮ ಪ್ರತಿಯಾಗಿ ಸರಿಯಾಗುತ್ತದೆ ಎಂದು ಸದಾ ಹೇಳುತ್ತಾರೆ. ಹಾಗೆಯೇ ಅಂತಹ ನಿಮಿತ್ತ ಆಗಿರುವ ಆತ್ಮಗಳ ಪ್ರತಿಯಾಗಿ ಎಂದಿಗೂ ಸಹ ಈ ವ್ಯರ್ಥ ಸಂಕಲ್ಪ ಏಳಬಾರದು. ಯಾರಾದರೂ ಅಂತಹ ನಿರ್ಧಾರ ಕೊಟ್ಟು ಬಿಟ್ಟಿದ್ದಾರೆ ಎಂದು ತಿಳಿದುಕೊಳ್ಳಿ, ಅದು ನಿಮಗೆ ಸರಿ ಎನಿಸುವುದಿಲ್ಲ, ಆದರೆ ತಾವು ಅದರಲ್ಲಿ ಜವಾಬ್ದಾರರಲ್ಲ. ನಿಮ್ಮ ಪಾಪ ಆಗುವುದಿಲ್ಲ, ನಿಮ್ಮ ಕೆಲಸ ಸರಿಯಾಗುತ್ತದೆ. ಏಕೆಂದರೆ ತಂದೆ ಇದ್ದಾರೆ, ತಂದೆ ಪಾಪವನ್ನು ಬದಲಾಯಿಸುತ್ತಾರೆ. ಇದು ಆಳವಾದ ರಹಸ್ಯವಾಗಿದೆ, ಗುಪ್ತ ಮೆಷಿನರಿ ಆಗಿದೆ. ಆದ್ದರಿಂದ ನಿಮಿತ್ತ ಆಗಿರುವ ಶ್ರೇಷ್ಠ ಆತ್ಮಗಳ ಶ್ರೇಷ್ಠ ನಿರ್ದೇಶನವನ್ನು ಮಹತ್ವದಿಂದ ಕಾರ್ಯದಲ್ಲಿ ತೊಡಗಿಸಿ. ಇದರಲ್ಲಿ ನಿಮ್ಮ ಲಾಭವಿದೆ, ನಷ್ಟವೂ ಲಾಭದಲ್ಲಿ ಬದಲಾಗುತ್ತದೆ. ಇದು ತಂದೆಯ ಖಾತರಿಯಾಗಿದೆ, ಅರ್ಥವಾಯಿತೆ? ಆದ್ದರಿಂದ ಕರ್ಮಗಳ ಲೀಲೆ ಬಹಳ ವಿಚಿತ್ರವಾಗಿದೆ ಎಂದು ತಿಳಿಸಲಾಯಿತು. ತಂದೆ ಜವಾಬ್ದಾರರಾಗಿದ್ದಾರೆ, ಯಾರನ್ನು ನಿಮಿತ್ತ ಮಾಡಿದ್ದಾರೋ ಅವರಿಗೂ ಜವಾಬ್ದಾರ ತಂದೆಯಾಗಿದ್ದಾರೆ. ನಿಮ್ಮ ಪಾಪವನ್ನು ಬದಲಾಯಿಸುವುದಕ್ಕೂ ಜವಾಬ್ದಾರರಾಗಿದ್ದಾರೆ.
ಹಾಗೆ ನಿಮಿತ್ತ ಮಾಡಿಲ್ಲ. ಯೋಚಿಸಿ ಅರ್ಥ ಮಾಡಿಕೊಂಡು ಡ್ರಾಮಾದ ಕಾನೂನಿಗೆ ತಕ್ಕಂತೆ ನಿಮಿತ್ತ ಮಾಡಿದ್ದಾರೆ. ಅರ್ಥವಾಯಿತೆ. ಶಿಕ್ಷಕಿಯರಿಗೆ ಇಷ್ಟವಾಗುತ್ತದೆಯಲ್ಲವೇ? ಇದರಲ್ಲಿ ಲಾಭವಿದೆ. ಹೊರೆ ಹಗುರವಾಯಿತು. ಯಾವುದೇ ವಿಚಾರ ಬಂದಾಗ ನಿಮಿತ್ತ ಆಗಿರುವ ದೊಡ್ಡವರಿಗೆ ಗೊತ್ತು ಎಂದು ಹೇಳುತ್ತೀರೆ. ಹಗುರವಾದಿರಲ್ಲವೇ? ಆದರೆ ಹೇಳುವುದಕ್ಕಷ್ಟೇ ಅಲ್ಲ, ತಿಳಿದುಕೊಳ್ಳುವಷ್ಟು ಸ್ನೇಹ ಮಾತ್ರ ಸ್ವಮಾನ ಮಾತ್ರವಾಗಿರಲಿ. ಈ ಆಳವಾದ ವಿಚಾರಗಳು ತಂದೆಗೆ ಗೊತ್ತು ಹಾಗೂ ಬುದ್ಧಿವಂತ ಮಕ್ಕಳಿಗೆ ಗೊತ್ತು. ನಿಮಿತ್ತ ಆಗಿರುವ ಆತ್ಮಗಳಿಗಾಗಿ ಏನನ್ನೇ ಹೇಳುವುದು ಎಂದರೆ ತಂದೆಗೆ ಹೇಳುವುದು. ತಂದೆ ನಿಮಿತ್ತ ಮಾಡಿದ್ದಾರೆ ಅಲ್ಲವೇ? ತಂದೆಗಿಂತಲೂ ಹೆಚ್ಚು ನಿಮಗೆ ಗುರುತಿಸುವ ಶಕ್ತಿ ಇದೆಯೇನು? ಬಾಗ್ದಾದರವರ ಅತಿ ಸ್ನೇಹ ಎಲ್ಲ ಮಕ್ಕಳೊಂದಿಗೆ ಇದೆ. ನಿಮಿತ್ತ ಆಗಿರುವವರೊಂದಿಗೆಯೇ ಪ್ರೀತಿ ಇದೆ, ಬೇರೆಯವರೊಂದಿಗೆ ಇಲ್ಲ ಎಂದಲ್ಲ. ಇದು ಸಹ ಪ್ರೀತಿಯ ಕಾರಣದಿಂದಲೇ ನಿರ್ದೇಶನ ಕೊಡುತ್ತಾರೆ. ಪ್ರೀತಿ ಇಲ್ಲ ಎಂದರೆ ಹೇಗೆ ನಡೆದುಕೊಳ್ಳುತ್ತಿದ್ದೀರೋ ಹಾಗೆ ನಡೆಯುತ್ತೀರಿ ಎನ್ನುತ್ತಿದ್ದರು. ಎಷ್ಟೋ ಧೈರ್ಯ ಇಟ್ಟುಕೊಂಡಿರುವಾಗ ಹಾಗೂ ಬ್ರಾಹ್ಮಣ ಜೀವನದಲ್ಲಿ ನಡೆಯುತ್ತಿದ್ದೀರಾ, ಹಾರುತ್ತಿದ್ದೀರಾ ಎಂದಾಗ ಚಿಕ್ಕ ನಿಶಕ್ತತೆಯೂ ಏಕೆ ಉಳಿಯಬೇಕು? ಇದು ಪ್ರೀತಿಯಾಗಿದೆ. ಪ್ರೀತಿ ಉಳ್ಳವರ ನಿಶಕ್ತತೆ ಎಂದಿಗೂ ನೋಡಲಾಗುವುದಿಲ್ಲ. ಇದು ಪ್ರೀತಿಯ ಗುರುತಾಗಿದೆ. ಯಾರೊಂದಿಗೆ ಹೃದಯದ ಸತ್ಯ ಪ್ರೀತಿ ಇರುತ್ತದೆಯೋ ಅವರ ಕೊರತೆಯನ್ನು ಯಾವಾಗಲೂ ತನ್ನ ಕೊರತೆ ಎಂದು ತಿಳಿದುಕೊಳ್ಳುತ್ತಾರೆ. ಒಳ್ಳೆಯದು. ಯಾವುದೇ ಕಾರ್ಯ ಮಾಡಿ ಆಗ ಎಂದಿಗೂ ಸಹ ಯಾವುದೇ ಏರುಪೇರಿನ ವಾತಾವರಣದ ಪ್ರಭಾವದಲ್ಲಿ ಬರಬೇಡಿ. ತನ್ನ ಪ್ರಭಾವ ಬೀರಿದಾಗ ಅವರು ನಿಮ್ಮ ಪ್ರಭಾವದಲ್ಲಿ ಬರುತ್ತಾರೆ. ಹಾಗೂ ಸಫಲತೆ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂಬುದೇ ಅಂತರಾಳದಿಂದ ಹೊರಡುತ್ತದೆ. ಧೈರ್ಯದ ಮಹತ್ವ ಬಹಳವಿದೆ. ಎಂದಿಗೂ ಯಾವುದೇ ವಿಚಾರದಲ್ಲಿ ಹೆದರಬೇಡಿ. ಸಹಸ್ರ ಭುಜ ಉಳ್ಳವರು ತಾವು ಸಹ ಆಗಿದ್ದೀರ. ತಂದೆಯ ಸಹಸ್ರ ಭುಜಗಳು ತಮ್ಮದೂ ಸಹ ಆಗಿದೆಯಲ್ಲವೇ? ಒಳ್ಳೆಯದು. ನಾಲ್ಕು ದಿಕ್ಕಿನ ಸದಾ ಗುರುತಿಸುವ ಶಕ್ತಿಯ ವಿಶೇಷ ಆತ್ಮಗಳಿಗೆ ಸದಾ ಪ್ರತಿ ಕರ್ಮ ಹಾಗೂ ಸಂಬಂಧದಲ್ಲಿ ಶ್ರೇಷ್ಠ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿ ಆತ್ಮಗಳಿಗೆ ಸದಾ ಧೈರ್ಯ ಹಾಗೂ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಶಕ್ತಿಶಾಲಿ ಆತ್ಮಗಳಿಗೆ ಸದಾ ವಾಹನನ ಶ್ರೇಷ್ಠ ಕರ್ಮದ ಖುಷಿಯ ಹಾಡನ್ನು ಆಡುವಂತಹ ಮಕ್ಕಳಿಗೆ ವಾಗ್ದಾದರವರ ಸವಿ ನೆನಪು ಹಾಗೂ ನಮಸ್ತೆ. ಆತ್ಮೀಯ ತಂದೆಗೆ, ಆತ್ಮೀಯ ಮಕ್ಕಳ ನಮಸ್ಕಾರ. ವರದಾನ ಶಾಂತಿಯ ಶಕ್ತಿಯಿಂದ ಸಂಸ್ಕಾರ ಮಿಲನದ ಮೂಲಕ ಸರ್ವ ಕಾರ್ಯವನ್ನು ಸಫಲ ಮಾಡುವಂತಹ ಸದಾ ನಿರ್ವಿಘ್ನರಾಗಿರಿ. ಶಾಂತಿಯ ಶಕ್ತಿಯಿಂದ ಸಂಸ್ಕಾರ ಮಿಲನದ ಮೂಲಕ ಸರ್ವ ಕಾರ್ಯವನ್ನು ಸಫಲ ಮಾಡುವಂತಹ ಸದಾ ನಿರ್ವಿಘ್ನರಾಗಿರಿ. ಯಾರು ತಂದೆಯನ್ನು ನೋಡುತ್ತಾರೆ, ತಂದೆಯನ್ನು ಅನುಸರಣೆ ಮಾಡುತ್ತಾರೆ, ಅವರೇ ಸದಾ ನಿರ್ವಿಘ್ನರಾಗಿರಲು ಸಾಧ್ಯ. ಸಹೋದರಿಯರನ್ನು ನೋಡುವುದು ಸಹೋದರರನ್ನು ನೋಡುವುದರಿಂದಲೇ ಏರುಪೇರಾಗುತ್ತದೆ. ಆದ್ದರಿಂದ ಈಗ ತಂದೆಯನ್ನು ಅನುಸರಣೆ ಮಾಡುತ್ತ ತಂದೆ ಸಮಾನ ಸಂಸ್ಕಾರ ಮಾಡಿಕೊಳ್ಳಿ. ಆಗ ಸಂಸ್ಕಾರ ಮಿಲನದ ರಾಸ್ ಮಾಡುತ್ತ ಸದಾ ನಿರ್ವಿಘ್ನರಾಗಿರುತ್ತೀರ. ಶಾಂತಿಯ ಶಕ್ತಿಯಿಂದ ಅಥವಾ ಶಾಂತವಾಗಿರುವುದರಿಂದ ಎಷ್ಟೇ ದೊಡ್ಡ ವಿಘ್ನ ಸಹಜವಾಗಿ ಸಮಾಪ್ತಿಯಾಗುತ್ತದೆ ಹಾಗೂ ಸರ್ವ ಕಾರ್ಯ ಸ್ವತಃ ಸಂಪನ್ನವಾಗುತ್ತದೆ. ಸ್ಲೋಗನ್: ಯಾರು ಯಾವುದೇ ವಿಚಾರವನ್ನು ಏಕಕಾಲದ ದೃಷ್ಟಿಯಿಂದ ನೋಡುವುದಿಲ್ಲ, ಪ್ರತಿ ವಿಚಾರದಲ್ಲಿ ಕಲ್ಯಾಣವಿದೆ ಎಂದು ತಿಳಿದುಕೊಳ್ಳುತ್ತಾರೋ ಅವರು ತ್ರಿಕಾಲದರ್ಶಿಗಳಾಗಿದ್ದಾರೆ. ಯಾರು ಯಾವುದೇ ವಿಚಾರವನ್ನು ಏಕಕಾಲದ ದೃಷ್ಟಿಯಿಂದ ನೋಡುವುದಿಲ್ಲ, ಪ್ರತಿ ವಿಚಾರದಲ್ಲಿ ಕಲ್ಯಾಣವಿದೆ ಎಂದು ತಿಳಿದುಕೊಳ್ಳುತ್ತಾರೋ ಅವರು ತ್ರಿಕಾಲದರ್ಶಿಗಳಾಗಿದ್ದಾರೆ. ಓಂ ಶಾಂತಿ.